ಕೇವಲ ಒಂದು ಹೆಣ್ಣಿನಿಂದ ಅವಮಾನ. ಇದು ನನ್ನ ಜೀವನದಲ್ಲಿ ಮೊದಲೇ ಸೋಲು. ಅಂತೇ ಬಲ್ಲವರು ಹೇಳ್ತಾರೆ, ಸೋಲುಗಳಿಗೆ ಮೂಲ ಕಾರಣ ಎಂದು. ಗೌರಿ, ನಿನ್ನ ತೋಟಕ್ಕೆ ಬಿಗಲಪ್ಪೆ ಮುದ್ದಾರರಾಗಿದರೆ ವೀರೇಂದ್ರ ಈ ಭೂಮಿ ಮೇಲೆ ಹುಟ್ಟದೆ ಸ್ವಾರ್ಥಕ್ಕ. ನಿನ್ನ ದೇಹದ ಸುಖ ನನ್ನ ದಾಹಕ್ಕೆ ಬಲಿಯಾಗಲೇಬೇಕು. ಕುಡುಲಿಸಲಿಲ್ಲ ಆರ್ಭಟಕ್ಕೆ ಕಾರು ಮೋಡಗಳ ಎದುರಿ ತೆರೆಯುತ್ತದೆ. ಈ ನಿನ್ನ ಉಡುಪು ಯಾರಕ್ಕೆ ತಕ್ಕ ಉಪಾಯ ಹುಡುಕಲೇಬೇಕು. ನಾನು ಆಶಿಸಿದ ಗೌರಿ ಈ ಕಡೆನೇ ಬರ್ತಿದ್ದಾಳೆ. ಬರಲಿ ಬರಲಿ. ಯಾರು ನೀವು? ಏನಿದೆ ಅಡ್ಡದಾರಾಗಿ ನಿಂತಿರಲ್ಲ? ಹೋಗೋರು ಬರೋರಿಗೆ ತೊಂದರೆ ಆಗೋದಿಲ್ವೇನು? ದಾರಿ ಇರೋದು ಯಾತ್ರೆ ಅನ್ನೋದು ಗೊತ್ತು. ನಿಮ್ಮಂತ ಸುಂದರ ನವತರ ಇರೋದು ನಮ್ಮಂತ ಅನುಭವಿಸಕ್ಕೆ ಅನ್ನೋದು ಗೊತ್ತು. ಓಹೋ, ನೀನಾ? ಯಾಕೆ ಇಷ್ಟು ಬೇಗ ಮರ್ತು ಬಿಟ್ಟೇನು? ಅವತ್ತು ನಾನು ಕೊಟ್ಟ ಚಪ್ಪಲಿ ಏಟು. ನೀನು ಕೊಟ್ಟ ಏಟದಿಂದ ನನಗೆ ಎಷ್ಟು ಧೈರ್ಯ ಬಂದಿದೆ. ತೊತ್ತಿ ಬಳಸಿ ಮಾತನಾಡೋದು ನನಗೆ ಇಳಿಸೋದಲ್ಲ. ಅಚ್ಚ ಕನ್ನಡದಲ್ಲಿ ಬೆಚ್ಚಿ ಬಳಸಿಂದ ಹೇಳುವೆ, ನೀನಿಂದು ನನ್ನವರಾಗಲೇಬೇಕು. ಸರಿಯಾಚೆ, ನಿನ್ನಂಥವನ ಮಾತಿಗೆ ಮೋಡಿಯಾಗಿ ಈ ನನ್ನ ದೇಹವನ್ನ ಆಹುತಿ ಕೊಡ್ತೀನಿ ಅನ್ಕೊಂಡೇನು? ಪತಿವ್ರತಿಯಾಗಿ ಬಾಳಬೇಕೆಂದ್ರು ಹೆಣ್ಣು ಕಣ ನಾನು. ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನನ್ನ ಶೀಲವನ್ನೆಂದಿಗೂ ಬಲಿ ಕೊಡಲಾರೆ. ಪತಿವ್ರತೆ? ನೀನು ಪತಿವ್ರತೆ? ಗೌರಿ, ಈ ವೀರೇಂದ್ರ ತೋಟಕ್ಕೆ ರಂಬೆ, ಊರಸಿ, ಮೇಣಕೆರೆ ಸುಂದರಿಯರ ಸುಖ ಬಿಡಲು ಆತರಿತಿರುವಾಗ ಸುಮ್ಮನೆ ಏಕೆ ಪತಿವ್ರತೆ ಅಂತ ಬಗಳುವೆ? ಈ ನಿನ್ನ ಸುಂದರವಾದ ದೇಹ ಸುಖ ಉಣಲೇ ಬಿಡಲಾರೆ. ಏನು ಅಂದೆ? ಅಂದ್ರೆ ಈ ಹೆಣ್ಣಿಗೆ ನಿನ್ನಂಥವನ್ನ ಮೆಟ್ಟಿ ಸೀಳುವ ಶಕ್ತಿ ಇಲ್ಲ ಅಂದುಕೊಂಡೇನು? ಲೇ, ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಕಣ. ನನ್ನ ಮಾನ ಉಳಿಸಿಕೊಳ್ಳೋದಕ್ಕಾಗಿ ನಿನ್ನ ಪ್ರಾಣವನ್ನೇ ಚಂಡಾಡ್ಬಿಡ್ತೀನಿ. ನಾನು ಕರ್ಮ ಚಾಂಡಾಲಿನಿ ಆದ್ರೂ ಪರವಾಗಿಲ್ಲ ಕಣ. ಈಗ ಇದೇ ನನ್ನ ಕುಡಗೋಲಿಗೆ ಆ ಹೊತ್ತಿ ಕೊಡದೆ ಹೋದ್ರೆ ನಮ್ಮಪ್ಪನ ಮಗಳು ನಾನಲ್ಲ. ಲೇ ಹೆಣ್ಣೆ, ಇಂದು ಜಡೆ ಬಿಡುವ ನಿನಗೆ ಎಷ್ಟು ಸಕ್ರ ಬೇಕಾದ್ರೆ ಮಕ್ಕಳ ಮೇಲೆ ಮೀಸೆ ಬಿಟ್ಟುತ್ತಿರುವ ಈ ಗೊಂಡಸ್ತನಿಗೆ ಎಷ್ಟು ಸಕ್ಕಿರಬಹುದು? ಗೌರಿ, ನೀನೊಂದು ಸಾಮಾನ್ಯ ಹೆಣ್ಣು. ಸಾಮಾನ್ಯ
ಸಾಮಾನ್ಯ ಹೆಣ್ಣ. ಏ ಮೂರ್ಖ, ಇದೇ ಸಾಮಾನ್ಯ ಹೆಣ್ಣು ಕಡೋ. ವೀರ ರಾಣಿಯಾಗಿ ಕೆಂಪು ಮುಸುಡಿಯರು ಒಬ್ಬೊಬ್ಬರು ರುಂಡವನ್ನ ಚಂಡಾಡಿ ಈ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಕಿತ್ತೂರ ರಾಣಿ ಚೆನ್ನಮ್ಮ ನನ್ನ ಹಾಗೆ ಒಂದು ಸಾಮಾನ್ಯ ಹೆಣ್ಣೆ ಕಣೋ. ತಾನು ಪತಿವ್ರತೆ ಅಂತ ನಿರೂಪಿಸುವುದಕ್ಕಾಗಿ ಬೆಂಕಿಯಲ್ಲಿ ಆಹುತಿಯಾಗಿ ಕೊನೆಗೆ ಜಗತ್ತಿಗೆ ಪ್ರಸಿದ್ಧಿಯಾದ ಆ ನನ್ನ ಸೀತಾ ಮಾತೆ ನನ್ನ ಹಾಗೆ ಒಂದು ಸಾಮಾನ್ಯ ಹೆಣ್ಣು ಕಣೋ. ಅಷ್ಟೇ ಅಲ್ಲ, ನಿನ್ನಂಥ ಕಾಮದ ಪಿಂಡವನ್ನ 9 ತಿಂಗಳು ಹೊಟ್ಟೆಯಲ್ಲಿಟ್ಕೊಂಡು ಒತ್ತು ಹೆತ್ತು ಮಮತೆಯ ಸುತ್ತುಣಿಸಿದ ಆ ನಿನ್ನ ತಾಯಿ ಅವಳು ನನ್ನಂತ ಒಂದು ಹೆಣ್ಣೆ ಕಣ. ಮಮತೆಯ ಮಡಿಗೆ ಮೊಸೆ ಬೆಳೆವ ತಾಯಿಗೊಂಡ ನನ್ನ ಮಗನೇ, ಮೀಸ ಹೊತ್ತು ಮಾಡೋ ಹಲಕ ಕೆಲಸನ ಇದು. ನೀನೊಬ್ಬ ಗಂಡಸೇನೋ? ಏ ಬಾಲ ಗಂಡಸಾಗಿ ಮುಂದಕ್ಕೆ ಬಾಲ. ಈ ನಿನ್ನ ಸೊಕ್ಕಿನ ಮಾತು ಅತಿ ಆಯ್ತು. ಸಿಂಹದ ಬಾಯಲ್ಲಿ ಜಿಂಕೆ ಸಿಕ್ಕಂತಾಗಿದೆ ಈ ನಿನ್ನ ಪರಿಸ್ಥಿತಿ. ಒಳ್ಳೆ ಮಾತಿಗೆ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಬಲತ್ಕರಿಸಿಕೊಬ್ಬಾರದು ಹೆಸರಲ್ಲ ಈ ವೀರೇಂದ್ರ. ನೋಡ್ರೆ, ದಯವಿಟ್ಟು ಇಂಥ ಅನ್ಯಾಯವನ್ನ ಆಚರಣೆಗೆ ತರಬೇಡಿ. ನಾನೊಬ್ಬಳು ಧರ್ಮವಂತರ ಮನೆಯ ಮಗಳು, ಗರತಿಯಾಗಿ ಪತಿವ್ರತೆಯಾಗಿ ಬಾಳ್ಬೇಕೆಂದಳು. ನಿಮ್ ಕೈ ಮುಗಿದು ಬೇಡ್ಕೋತೀನಿ, ನನ್ನ ಬಾಳ ಹಾಳು ಮಾಡಬೇಡಿ, ಬಿಟ್ಟು ಬಿಡಿ ನನ್ನನ್ನ. ಧರ್ಮ ಎಲ್ಲಿದೆ ಈ ಧರ್ಮ? ಧರ್ಮ ಕರ್ಮ ಜನ್ಮ ಅಂತ ಧರ್ಮದಾದ್ರೆ ನಾವು ಇರುವಾಗ ಧರ್ಮದ ಅಧರ್ಮದ ಉಪದೇಶ ಬೇಕಾಗಿಲ್ಲ. ಜಗತ್ತಿನಲ್ಲಿ ಸರ್ವ ಸುಂದರಿ ನಿನ್ನೊಬ್ಬಳೇ ಚೆಲವೇ ಬಾಳಾನಂದ ಬಳಿ. ಇಷ್ಟು ಪರಿಪರಿಯಾಗಿ ಬೇಡ್ಕೊಂಡ್ರು ಕರುಣೆ ಬಾರದಲ್ಲೋ ನಿನ್ನ ಕಟ್ಟದ ಹೃದಯಕ್ಕೆ. ಅಕ್ಕ ತಂಗಿರೆಂಬ ಭಾವನೆ ಇಲ್ಲ, ಮಮತೆ ಎಂಬ ಕರುಣೆ ಇಲ್ಲ. ನೀನು ಒಂದು ಗಂಡಸ, ನಿನ್ನಂಥವನಿಗೆ ಬೇಕು ಚಪ್ಪಲಿ ಏಟು. ಸುಮ್ಮನೆ ನನ್ನ ಕಾಡ್ಬೇಡ, ಹೊರಟು ಹೋಗು, ಹೊರಟು ಹೋಗಲಿಲ್ಲ. ಪಾಪ ಪುಣ್ಯವೇ ಪತಿವ್ರತೆ, ನಾನು ಹೊರಟು ಹೋಗಲು ಬಂದಿಲ್ಲ. ಈ ನಿನ್ನ ನಗ್ನ ಸೌಂದರ್ಯದ ಸಿಹಿ ಉಣ್ಣಲು ಬಂದಿದ್ದೇನೆ. ಬಾರ್ಲೇ ನಂಬಿಕೆಯೊಡನೆ ಎಂದು ಬರಬಹುದು. ಶ್ರೇಷ್ಠನ ಕಾಲವಲ್ಲ. ಈ ನಿನ್ನ ಹತ್ತನಿಗೆ ಓಡಿ ಬರೋರು ಯಾರು ಇಲ್ಲ. ನಿನ್ನನ್ನು ಕಾಯೋನು ನಾನೇ, ನಿನ್ನನ್ನು ಕೊಲ್ಲುವನು ನಾನೇ. ಬಾರ್ಲೇ ಬಾಬಾ ಇದು ನಮ್ಮ ಪಕ್ಕಿರದೋಣೆ ಗೌರಿ. ಆದ್ರೆ ಇಷ್ಟಕ್ಕೆ ಮುಗಿತನ್ನ ಬೇಡ ನನ್ನ ನಿನ್ನ ಪ್ರೇಮ ಪರಪರೆ. ಈ ವೀರೇಂದ್ರ ಹತ್ತಂತ ನಾಯಕನಲ್ಲ, ಖತರ್ನಾಯಕ ನಾಯಕ. ನಿನ್ನನ್ನು ನಾನು ಹೆಚ್ಚಿಗೆ ಕಾಡದೆ ಹೋದರೆ ಚದುರಂಗದ ಸಿಪಾಯಿ ಚಟ ಕಟ್ಟು ಬಿಡ್ತಾನೆ. ಹೋಗ್ತಿಲ್ಲೋ ನೀಲೋ ಗಂಡಸೆ, ನಾನೇ ಶಿವರ ಹಮ್ಮಿರಂತ ಹಾರಾಡ್ತಾ ಇದ್ದೀಯಲ್ಲ. ಯಾಕ ಅವರ ಗಂಡಸ ಹೇಳಿ ನನ್ನ ಮಗನೇ. ಅವರ ಯಾಕ್ರಿ ಬಾಳ ಕಾಬಾದಂಕಂತೀರಲ್ಲ? ಅಯ್ಯಪ್ಪ ದೇವ್ರಿ, ಬಕೀರ ಬಂದೇನಪ್ಪ? ನೋಡ್ರಿ ಏನ ಗದ್ಲಿ ಕೇಳ್ಸಾಕತ್ರಿ, ಅದಕ್ಕೆ ಇಲ್ಲೇ ಮನೆ ಹಿತ್ತಾಗಿದ್ರಿ, ಅದಕ್ಕೆ ಓಡಿ ಬನ್ರಿ. ಏನಿಲ್ಲ, ಒಬ್ಬಂದಿ ಬಂದಲ್ಲ, ಈ ಕಾಡ್ನಾಗ ಏನೋ ಹೋಗೋದನ್ನ ಕೇಳಿಸಿದಂಗಾತು. ಅದನ್ನ ಕೇಳಿ ತುಂಬಾ ಭಯ ಆತು ಫಕೀರ. ಏನ್ರಿ ಅವರ ಏನ್ ಹೊಸ ಮಾತು ಹೇಳಾಕತ್ತೀರಿ ನೀವು? ಅಲ್ರಿ ವೀರರಾಣಿ ಕಿತ್ತೂರು ಚೆನ್ನವ್ರ ಕೈಯಾಗ ಕಟ್ಟಿಗಿದ್ದಂಗ ಕೈಯಾಗ ರಗಡ ಆಯುಧಗಳು ಇರ್ತಾವ. ಅಟ್ಟೆಲ್ಲ ಇಟ್ಕೊಂಡ್ ನೀವು ಅವ್ರಿಗೆ ಹೆದರುದ ಯಾಕ? ನೀವು ಬಾಳ ಗಾಬ್ ಅಂದಂಗ ಕಾಣ್ತೀರಿ. ನಡಿ ನಿಮ್ಗೆ ತೋಟ ಮಾಡ ಬಿಟ್ಟ ನಾನು ಒಟ್ಟು ಮುಂದೆ ಕೆಲಸಕ್ಕೆ ಹೋಗಿ ಬರೋಣ. ಆಗ್ಲಿ ಫಕೀರ, ಒಳ್ಳೆ ಕೆಲಸ ಮಾಡಿದೆಪ್ಪ, ತುಂಬಾ ಉಪಕಾರವಾಯ್ತು. ಬಾ ಹೋಗೋಣ. ಬರ್ರಿ ಬರ್ರಿ ಹೋಗೋಣ. ಸಾವಿತ್ರಿ, ಸಾವಿತ್ರಿ ಬಾರ ಕಣನ ಬಾ. ಬಂದೆ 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 ಸ್ವಲ್ಪ ಸ್ವಲ್ಪ ತಡ್ಕೋರಿ. ಏನ್ ತಡ್ಕೊಂಡ್ ಸಾಕಾಗಿ ಹೋಗೈತೆ. ಅದೇನೋ ಅಂತಿದ್ರಲ್ಲ, ಗಾನ ಬೆಳತನಕ ಗಾನ ಹಾಕಿ ಎಣ್ಣೆ ಬಂದಾಗ ನೀತಿ ಬಂದಿತ್ತಂತ.
ಹೋದ ಕೆಲಸ ಏನಾತು ಮೊದಲ ಅದನ್ನ ಹೇಳ್ರಿ. ಅದನ್ನ ಹೇಳ್ಬೇಕಂತ ಅಗಸಾಗಿಂದ ಅರಬಡಿಸಿ ಓಡಿ ಬಂದೇನೆ. ಹೇಳ್ತಾನೆ ಕೇಳ. ಪಕ್ಕದ ಹಳ್ಳಿ ಪರಮೇಶ್ ಗೌಡ್ರು ಒಬ್ಳೆ ಮಗಳು, ಒಳ್ಳೆ ರೂಪವಂತಿ, ಒಳ್ಳೆ ಗುಣವಂತಿ. ನಮ್ಮ ಕೇಳಿಕಿತ್ರ ಮಾಸ್ತರ ಹೇಳಿರು. ಅದು ಅಲ್ದ ಆ ಪರಮೇಶ್ ಗೌಡ್ರು ನಮಗೂ ಮೊದಲಿನಿಂದ ಪರಿಚಯ ಇದ್ದವ್ರ ಅದಾರ. ಶಿವಣ್ಣ ಬಂದಂದ್ರ ನಾಳೆ ಬಂಡಿ ರೆಡಿ ಮಾಡ್ಕೊ ಅಂತ ಹೇಳಿ ಬಿಡೋವಾಗ ರಾಜಾನಗ ಹೋಗಿ ಕನ್ಯಾ ನೋಡಿ ಬಂದ್ರಾತೆ. ನೋಡಿ ಬಂದ ಒಂದು ತಿಂಗಳದಾಗ 2 ಮಕ್ಕಳು ಮದ್ವಿ ವಾಲ್ಗ ಉದಿಸ್ಬಿಟ್ರಾತೆ. ಹೌದಲ್ವಾ? ನಿಜ, ನೀವ್ ಹೇಳೋದೇನೋ ಸರಿ ಐತಿ. ಈ ಸಂತೋಷ ಸಡಗರ ನೋಡಕ ನಮ್ಮ ಅಣ್ಣನ ನಸೀಬ್ನಾಗಿಲ್ಲ. ಆ ದೇವರು ಅದನ್ನ ಕರುಣಿಸಲಿಲ್ಲ ಅಂತ ನನಗೆ ದುಃಖ ಆಗ್ತದೆ. ಸಾವಿತ್ರಿ ಇರ್ಲಿ, ಆ ದೇಹದ ಋಣ ಅನುಬಂಧ ಈ ಭಗವಂತ ಎಷ್ಟು ದಿನ ಅಂತ ಬಗದು ಕಳಿಸಿರ್ತಾನು ಅಷ್ಟ ದಿನ ಇರಾಕ ಸಾಧ್ಯ ಐತಿ. ನೀನು ನಿಮ್ಮ ಅಣ್ಣನ ಕಳ್ಕೊಂಡೆ, ನಾನು ನಮ್ಮ ತಂಗಿ ಕಳ್ಕೊಂಡೆ. ನಮ್ಮ ತಂಗಿ ಕಣ್ಣು ಮುಚ್ಚಿ ಕಣ್ಣು ತುಂಬ ನೀರು ತಂದು 3 ತಿಂಗಳ ಹಸು ಗೂಸು ಗೌರಿನ ನನ್ನ ಉಡಿದಾಗ ಹಾಕಿ ನಿಮ್ಮ ಮನೆ ಹಿರಿಯ ಸೊಸಿ ಮಾಡ್ಕೊ ಅಂತೇಳಿ ವಚನ ತಗೊಂಡಾಳ. ನಮ್ಮ ತಂಗಿ ಆಸೆನೂ ಈಡೇರಬೇಕು, ನಿಮ್ಮ ಅಣ್ಣನ ಆತ್ಮಿಕ ಶಾಂತಿನೂ ಸಿಗಬೇಕಾದ್ರೆ ಈ ಗೌರಿನ ನಮ್ಮ ಶಿವಣ್ಣಗೆ ಮದುವೆ ಮಾಡ್ಕೊಂಡ ಹಿರಿಯ ಸೊಸೆಯಾಗಿ ನಮ್ಮ ಮನೆ ತುಂಬಿಸ್ಕೊಂಡ್ಬಿಟ್ರೆ ಇದು ನಮಗೂ ಸಂತೋಷ ಅಲ್ಲೇ. ನಮ್ಮ ಶಿವ ಹಾಗೂ ಗೌರಿ ಶಿವ ಪಾರ್ವತಿ ಜೋಡಿ ಇದ್ದಂಗ ಐತಿ. ಆದಷ್ಟು ದೌಡ ಅವ್ರಿಬ್ರು ಮದುವೆ ಮಾಡಿಬಿಟ್ರೆ ಮುಗಿದ ಹೋತು. ಆದಂಗ ಶಿವಣ್ಣನ ಬಂದ ನೋಡ್ರಿ ಈ ಕಡೆ. ಪಾಪ ಶಿವ ಶಿವ ಆ ಅಡಿಕೆ ತೋಟದ ಕಡೆ ಹೋಗಿದ್ದೇನಪ್ಪ ನೀ? ಹೋಗಿದ್ದೆಪ್ಪ. ಅಡಿಕೆ ಬೆಳಿ ಭಾಳ ಅಂದ್ರೆ ಭಾಳ ಬೆಳೆದೈತಿ. ಬಾಳಿ ಕೊಯ್ಲಕ್ಕ ಬಂದೈತಿ. ಕಬ್ಬು ಅಂತರೂ ಗ್ವಾಡಿ ಬೆಳೆದಂಗೆ ಬೆಳೆದೈತಿಪ್ಪ. ಅಪ್ಪ ಎಲ್ಲ ಬೆಳೆನು ನಿಂತ್ಕೊಂಡು ನೋಡಕತ್ರ ಹೊಟ್ಟಿ ತುಂಬಿದ ಸಂತೋಷಕ್ಕತ್ತಪ್ಪ. ಎಲ್ಲ ನೀನು ಶ್ರಮದ ಪ್ರತಿಫಲ. ನಿನ್ನ ಬೆವರಿಗೆ ತಕ್ಕ ಬೆಲೆ ನಿನ್ನಂತ ರೈತ ಈ ಭೂತಾಯಿ ಮೇಲೆ ಮೈ ಮುರಿದು ದುಡಿದು ಸುರಿಸಿದ ಒಂದೊಂದು ಬೆವರ ಹಣಿಗೆ ಆ ಭಗವಂತ ನೀಡಿದ ಭಾಗ್ಯನೇನಪ್ಪ. ಅಪ್ಪಾಜಿ, ಕಣ್ಣಿಗೆ ಕಾಣುವ ದೇವರು ಎಲ್ಲಿದ್ದಾನೋ ಹೇಗಿದ್ದಾನೋ ನಾನಂತೂ ಅರಿಯನು. ನನ್ನ ಕಣ್ಣಿಗೆ ಕಾಣುವಂತ ಜೀವಂತ ದೇವರುಗಳೆಂದರೆ ಅದು ನೀವೇ. ಭೂತಾಯಿಯ ಮಗನಾಗಿ ಮಣ್ಣಿನ ಮಗನಾಗಿಸಿ ಈ ಸೊಲನ್ನು ಜಯ ಮಾಡಲು ಕೊಟ್ಟ ಇವನಿಗೆ ಪುಣ್ಯವಂತರಲ್ಲವೇ? ಶಿವಣ್ಣ ಅಂದಂಗ ಆ ನಿನ್ನ ತಮ್ಮ ರಾಜನ ಸಾಲಿ ಕಲ್ತದ್ದು ಕಮ್ತಕ್ಕೆ ಏನಾರ ಸಂಬಂಧ ಕೊಟ್ಟಂಗ ಕಮತದಾಗ ಏನಾರ ಸುಧಾರಿಸ್ಕೊಳ್ಳು ಅಂತ ಇದ್ರ ಹೇಳಂತ ಹೇಳಿಬಿಡಪ್ಪ ಅವಾಗ. ಏನ್ಪಾ ನೀನು ನನ್ನ ತಮ್ಮ ಸೂಟು ಬೂಟು ಹಾಕೊಂಡ್ ದೊಡ್ಡ ಸಾಹೇಬ್ ನಿಂತ ಹಿಂಗ್ ಮಾಡಪ್ಪ ಅಂತ ಹೇಳಿದ್ರೆ ಸಾಕಪ್ಪ. ನನ್ನ ತಮ್ಮನ ಕೈ ಕೆಸರಾಗೋದು ಬ್ಯಾಡ ಏನ್ಪಾ ಬ್ಯಾಡ. ಯಪ್ಪ, ನನ್ನ ತಮ್ಮ ಬಂದ ಮೇಲೆ ತೋಟ ಭಾಳ ಅಂದ್ರೆ ಭಾಳ ಸುಧಾರಣೆ ಆಗೈತೆ ನೋಡಪ್ಪ. ಅಲ್ಲ ಶಿವಣ್ಣ, ಕೈ ಕೆಸರಾದಾಗ ಬಾಯಿ ಮೊಸರಾಕತಿ. ನೋಡು, ಆಳಾಗಿ ದುಡಿದು ಅರಸನಾಗಿ ಉಣಬೇಕಂತ ಗೊತ್ತೈತೇನ? ಏ ವಚನ ಗೀತೆ ಮಾತ್ನಾಗ ಮರಸಾಕ್ ಹೋಗ್ಬೇಡ. ಶಿವಣ್ಣ ಬಂದಿಂದ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀವಿ? ಓ ಹೌದಲ್ಲ, ನೆನಪ ಹಾರಿದ್ದಿ ನಾನು. ನೋಡಪ್ಪ ಶಿವಣ್ಣ, ನಾಳೆ ಬೆಳಗ್ಗೆ ಬೇಗ ಎದ್ದು ಬಂಡಿ ಹೂಡು. ನಾಳೆ ನಮ್ಮ ಪಕ್ಕದ ಹಳ್ಳಿಗೆ ಹೋಗ್ಬೇಕು, ಗೊತ್ತಾತನ? ಹತ್ತಿ ಪಕ್ಕದ ಹಳ್ಳಿಗೆ ಅಂದ್ರೆ ಏನಾದ್ರು ಕೆಲಸ ಇರ್ತೈತಲ್ಲ, ಮತ್ತೆ ನಾನು ನಿಮ್ ಕೂಡ ಬರ್ಲಿನ? ನಾ ಅದಕ್ಕೆ ನೆಕ್ಸ್ಟ್ ಇರ್ತಾನಕ ಯಾಕೆ ಬಂದಿಲ್ಲ ನಡ್ಕಂತ. ಅವ್ರ ಎಷ್ಟು ಹೇಳ್ತಾರ ಅಷ್ಟು ಕೇಳ ನಿನ್ನ ಮಂಡಿ. ಇರ್ಲಿ ಬಿಡು ಶಿವಣ್ಣ, ಪಾಪ ಸಣ್ಣ ಹುಡುಗಿ ಅಂದ್ರೆ ಏನಾತು ನೋಡುವ ಗೌರಿ. ನಾಳೆ ಪಕ್ಕದ ಹಳ್ಳಿಗೆ ನಮ್ಮ ರಾಜನ ಕನ್ಯಾ ನೋಡಕ್ ಹೊಂಟೇವೇನವ. ನಾಳೆ ಅದಕ್ಕೆ ಶಿವನಿಗೆ ಬಂಡಿ ಹುಡ್ಕೊಂಡು ಬಾ ಅಂತ ಹೇಳಿದ್ದೀವಿ. ನೀನು ನಾಳೆ ಒಂದಿನ ಮನೆ ಕಡೆ ನೋಡ್ಕೊರುವ, ರಾಜನ ತೋಟ ನೋಡ್ಕೊಂತಾನ. ನೋಡಪ್ಪ, ಆದಷ್ಟು ದೌಡ ಹೋಗಿ ಬಂದ್ಬಿಡು, ಗೊತ್ತಾತ? ನೋಡು, ನಿಮ್ಮಿಬ್ಬರು ಮದ್ವೆ ಆತಂದ್ರ ನಮ್ಮ ಜವಾಬ್ದಾರಿ ಮುಗ್ದಂಗ ಆಕೈತಿ, ಗೊತ್ತಾತ? ಅಷ್ಟ್ ಮಾಡಿ ಪುಣ್ಯ ಕಟ್ಕೊಂಡ್ಬಿಡುವ. ಯಾಕಂದ್ರ ಈಗ ಭಾಳ ಅಂದ್ರೆ ಭಾಳ ಹರಿಯಾಡ್ತಾರೆ ಈಗ ಮಂಡು ಮೂಗಿ. ನಂದ್ಯಾಕೆ ಮಣ್ಣು ಹೋಗ ನೀ? ಮಣ್ಣು ಹೋಗಿನಂತವ ನೀ? ಏ ಗೌರಿ, ನಿಂದ ನೋಡ್ಬಾರ, ನಿಂದ ಮಂಡು ಮೂಗಿ. ನನಗೆ ಮಣ್ಣು ಹೋಗಿ ಅಂತ ನೋಡತ್ತಿ.
ಯಾಕೋ ಯಾಕ ಏ ಏ ಯವ್ವ. ಅಂದ್ರೆ ನನ್ನ ಸೊಸೆಗೆ ನನ್ನ ಮುದ್ದಿನ ಸೊಸೆಗೆ ಮಣ್ಣು ಮುಗಿ ಅಂತ ಯಾಕೋ ಏ ಅಲ್ಲ ಆಕಿ ನನ್ನ ಮಗ ಅನ್ನಾಗತ್ತಾಳಲ್ಲ ನಿನ್ನ ಸೊಸಿಗೆ ಹೇಳ ಅದೇ ನನ್ನ ಸೊಸಿ ಅಂತಾಳ ಅಂದ ಅಂತಾಳ ನನ್ನ ಮಗನು ಅಂತಾನು ಅಂದ ಅಂತಾನ ಅಲ್ಲ ನೋಡ್ರಿ ನಮ್ಮನ್ನ ಜಗಳ ಆಡಕ್ ಹಚ್ಚಿ ತಾವು ಹಾಲು ಕಿಸ್ಕೊತ ನಿಂತಾರ ಹೆಂಗ್ ಹೇಳ್ಬೇಕು ಅಂತೀನಿ ನಾನು ಅಲ್ಲ ಬೆರ್ಕಿ ಹುಡುಗರ ಯಪ್ಪ ಅವ್ವ ನೀನು ಜಗಳ ಮಾಡೋದು ನೋಡ್ರ ನಮಗ ದೊಡ್ಡಾಟ ನೋಡ್ದಂಗ ನೋಡಪ್ಪ. ಹಿಂಗೈತ್ ನೋಡು ಮಾವ ಇದು. ನೀ ಏನಂದ ಮಾವ, ನಾವಿಬ್ರು ಯಾವಾಗ್ಲೂ ಹಿಂಗ ಜಗಳ ಆಡ್ಕೊಂತ ನಕ್ಕೊಂತ ಇರ್ಬೇಕು ಅಂದ್ರೆ ಹೊಲದಾಗ ಎಷ್ಟ ದುಡಿದು ಬಂದ್ರು ದಣಿ ಮಾಗಿದ್ದ ಗೊತ್ತಾಗಲ್ಲ ನಮಗ. ಆತು ವಾ ಜಗಳ ಆಡ್ತೇವ್ ತಡಿ. ಏ ಸಾವಿತ್ರಿ ಆ ನಿನಗಂತ ಒಂದ್ ಬಾರ್ಕೊಲ್ ತೆಗೆದಿಟ್ಟಿದ್ ನೋಡ್ ತಗೊಂಡ ಬಾಯಲ್ಲಿ ಇವ್ರಿಗೆ ದೊಡ್ಡಾಟ ತೋರ್ಸೋನು. ಸದ್ಯ ತಂದ ಬಿಡ್ತೀನಿ ಆಯ್ತು ನಿಮಗೆ ಗೌರಿ ನಾವ್ ಇಂಥ ಜಗತ್ತಲ್ಲಿ ಹೋಗೋಣ ನಡಿ, ಇಲ್ಲಾಂದ್ರೆ ನಮಗ್ ಬಾರ್ಕೊಲ್ ಕಡತ್ ಬೀಳ್ತಾವೇನ. ಏ ಕಡಾನ ಬಾರ ಓಡು ಅಂತಾರ ಇವ್ರು. ದೌಡು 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 ತಗೋರಿ ಏನ ನೀವು ಇನ್ನೂ ಚಂದಾಗಿ ಹೊಡೆದಿಲ್ಲ ಬಿಟ್ಟಿಲ್ಲ ಆಗ್ಲೇ ಕರ್ಕೊಂಡು ಹೋಗ್ಲಕ್ಕೆ ನನ್ನ ಸೊಸಿ ಹೋಗೇ ಬಿಟ್ರು ನೋಡ ಬರ್ತಾರ ತಡಿ ಬರ್ತಾರ ಅವ್ರೇಲಿ ಹೋಗ್ತಾರ. ನಿನ್ನ ಕಡತ್ ಅಲ್ಲ ಕಡತ್ ಬಾಳ ಕೊಂಡಿರ್ತಾವ ಅಂತ ಓಡಿ ಹೋಗ್ಯಾರ. ಬಂದ್ರ ತಡಿ ನೋಡಲ್ಲ. ಅಪ್ಪಾಜಿ ಅಪ್ಪಾಜಿ ಏನ್ರಿ ಇದು ಹೊಡೆಯಂತ ತಪ್ಪು ಏನ್ ಮಾಡ್ಯಾರ ಇವ್ರು? ಏ ರಾಜನ ನಿನಗ ಗೊತ್ತಾಗಂಗಿಲ್ಲ ನೀನು ಸುಮ್ಮನಿಲ್ಲ ಏವಾ ಬೇ ಯವ್ವ ನೀನು ಹೊಡಿಲಿ ಬಿಡು ಅಂತ ಹೇಳಿದೆ. ಅಣ್ಣ ಅತ್ತಿಗೆ ಇನ್ನು ಸಣ್ಣವರಾದ್ರೆ ಏನು ನಿಮಗೆ? ಅಪ್ಪಾಜಿ ಅಪ್ಪಾಜಿ ನೀವು ಎಲ್ಲರೂ ಮನೆಯಲ್ಲಿ ಹೀಗೆ ಸಂತೋಷದಿಂದ ಕಂಡ್ರ ನನಗ ಸಂತೋಷ ಹೆಮ್ಮೆ ಅನ್ಸುತ್ತೆ ನೋಡಪ್ಪಾಜಿ. ನೋಡಪ್ಪ ನಾಳೆ ನಿಮ್ಮಿಬ್ಬರ ಮದುವೆ ಮಾಡಿ ಬಿಟ್ರೆ ಮುಗಿದು ಹೋತು. ಮುಂದೆ ನಾವ್ ಯಾಕಪ್ಪ ನಿಮ್ಮ ಸುದ್ದಿಗೆ ಬರೋಣ? ಅಲ್ಲ ಮೊಮ್ಮಕ್ಕಳು ಕೂಡ ಆಡೋದೈತಿ, ರಾಧಾಕೃಷ್ಣ ಕುಂಡ್ರೋದೈತಪ್ಪ. ಛೇ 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 ನನಗ ಇಷ್ಟದವ್ರು ಮದಿ ಬೇಡಪ್ಪ. ಬೇಕಂದ್ರ ರಾಜನಿಗೆ ಮದಿ ಮಾಡಿಬಿಡ್ರಿ. ಅಪ್ಪಾಜಿ ಸರಿ ಅಪ್ಪಾಜಿ, ಅಣ್ಣ ತನ್ನ ಮದುವೆ ಮಾಡ್ಲಂತ ಹಿಂಗ್ ಹೇಳಾಕತ್ತಾನ. ಅಪ್ಪಾಜಿ ಬರ್ರಿ, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿಲ್ಲ. ಅತ್ತಿಗೆ ಮತ್ತ ಅಣ್ಣ ಅದಾರಲ್ಲ ದಿನಾಲು ಹೊಲಕ್ಕೆ ಎದಕ್ ಹೋಗಾರಂತ ಮಾಡಿ, ದಿನಾಲು ತೋಟದ ಮನ್ಯಾಗ ಹೋಗಿ ನೀವ ಇಬ್ರು ಖತರ್ನಾಕ್ ನನ್ ಮಕ್ಕಳ ಕಾಣ್ತೀರಿ ನೀವ. ಅದಕ್ಕ ಇಷ್ಟ ಆಟ ಹಚ್ಚಾರ ಇವ್ರ ನಮ್ಮ ಮುಂದ. ಅಲ್ಲ ನಾವು ದೌಡ್ ಮದ್ವಿ ಮಾಡ್ತೀವಿ ಒಟ್ಟು ತಡ್ಕೋರಿ. ಅಡಕದಲ್ಲಿ ಬೇವ್ರ ಲಘು ಗಢಾನ ಮದುವೆ ಮಾಡಿಸ್ಬಿಟ್ರ ಮುಗಿದಾಕತ್. ಅಷ್ಟ ಮಾಡೋಂತಮ್ಮ. ಈಗ ನಿನಗೊಂದು ಹೆಣ್ಣು ನೋಡ್ತೀವಿ ಮುಗಿದು ಹೋತು. ನಿನಗೊಂದು ಗಂಟೆ ಅವನಿಗೊಂದು ಗಂಟೆ ಹೊಡ್ರಿ ಚಾಕಡಿ. ಇಷ್ಟ ಬೇಕು ಬೇಡವಾ, ನಾನು ಇನ್ನೂ ಸಣ್ಣ ವಯಸ್ಸೈತಿ. ಅಲ್ಲ ಅಲ್ಲ ಮಗನ ಇವಪ್ಪ. ಅಲ್ಲ ಈಗ ಗಟ್ಟಿ ಮಾಡಿ ಅವನದು ಗೊತ್ತಾಗೈತಿ ಮಗ ಮಾತಾಡ್ತಾನೆ ಹೆಂಗ ನೋಡ. ಅಪ್ಪಾಜಿ ಅದನ್ನೆಲ್ಲ ಬಿಡೀಗ, ಬೆಂಗಳೂರಿಂದ ಈಗ ಬಂದಲ್ಲ ಹೌದಲ್ಲ, ಹಂಗಾಗಿ ನೀವು ಎಲ್ಲರೂ ಸಂತೋಷದಿಂದ ಹಾಡಿ ಕುಣಿತೀರಿ. ಮತ್ತ ಅಣ್ಣ ಅತ್ತಿಗೆ ಇಲ್ದಾಗ ನೀವಿಬ್ರು ಯಾರ್ಯಾರು ಹಾಡು ಕುಣಿತೀರಲ್ಲ, ಈಗ ನಾನು ಇದ್ದಾಗ ಒಂದು ಹಾಡನ್ನ ಹಾಡ್ರಿ ಅಲ್ಲ. ಏ ಸಾವಿತ್ರಿ ಅವ್ರದ್ದು ಆಸೆನ ಇನ್ನೂ ಮುಗುದಿಲ್ಲ. ಹಾ ಇಬ್ರು ಕೂಡಿ ಒಂದು ಒಗದು ಬಿಡ್ರಲ್ಲ. ನೀವ ಇಷ್ಟು ಹುರುಪದಿಲ್ಲ ನಾವೆಲ್ಲ ನಾವ್ ಯಾಕೆ ಒಲ್ಲೆ ನನ್ನ ಬರುವಂಗ ಆಗಾಗತ್ತ ಅದಕ್ಕ ಒಂದು
ಸರಸದಿ ಹರುಷವ ಈ ಪಡೆವೆ ಸರಸದಿ ಹರುಷವ ಈ ಪಡೆವೆ ಕೂಡಿ ಮಾಡೋಣ ಎಂದು ಸೇರಿಕೊಳ್ಳೋಣ. ಕೂಡಿ ಮಾಡೋಣ ಎಂದು ಸೇರಿಕೊಳ್ಳೋಣ. ನಿಲುವನಂತೆ ಬಾಳೋರು ನಾಗುಗಳಲ್ಲ ಮೈಯನಂತೆ ಬದುಕೋರು ಇಲ್ಲ ಹಸಿರೇ ಹಸಿರು ನಮಗೆಲ್ಲ ಮಾವ ಯಾಕೋ ನಾಚ್ಕೊಂಡು ಅತ್ತೆ ಕೈ ಹಿಡಿಲಿಲ್ಲ. ಅಲ್ಲ ಮತ್ತೆ ನೀವು ಅದಿರಲ್ಲ ಹೆಂಗವ ಅತ್ತೆ ಏನ್ ಹೊಸಾದ ಅದಕ್ಕೆ ನಮಗ್ ನೋಡೋ ಅದೃಷ್ಟನ ಇಲ್ಲಲ್ಲ ನೀವಿಬ್ಬರದು. ನೋಡೋಣ ಜಗಳ ಮುಂದೆ ರಾಜಣ್ಣ ಇವ್ರಿಬ್ರು ಸರಿ ಗಪ್ಚುಪ್ಪ ಹಾಡ್ತಿರ್ತಾರಲ್ಲ ನಮಗ್ ಹೇಳ್ಬೇಕಾ ಮತ್ತ ಆಯ್ತಿಗೆ ನಾವೆಲ್ಲ ನೋಡಿ ಫೋನ್ಯಾಗ ಅದೇನೋ ಮಾಡ್ತಾರಲ್ಲ ಅದನ್ನ ವಿಡಿಯೋ ಮಾಡ್ಕೊ. ವಿಡಿಯೋ ಹಾ ಅದ್ ಮಾಡ್ಕೊ ನಾವು ನೋಡ್ತೀವಿ. ಅಮ್ಮ ನಮಗೆ ಅಷ್ಟಲ್ಲ ಇಕ್ಕಿದು ಮಾಡ ಮತ್ತೆ ಈಗಿದ ಹೊಲ್ದಾಗ ನೋಡಿನ ಅತ್ತಿಗಿದೆ ಎಲ್ಲ ಅವಾಗ ಅವಾಗ ಒಂದ್ ಏನೋ ಮಾಡ್ಕೊಂಡು ಬಾ ತಮ್ಮ ತಾಲಿ ಮನೆಗೆ ಬಂದಾಗ ನಾನು ನೋಡೋಣ ಬರ್ರಪ್ಪ. ಹೌದಲ್ಲ ಏನೋ ಮಾಡುವಂಗ ಕಾಣ್ತಾರ ಬಾಳ ಹುಷಾರಿ ಇರ್ಬೇಕ ನೀ ಆದಷ್ಟು ನೋಡ ಎಲ್ಲ